ಅಂದರೆ ಪಾಸಿಟ್ರಾನ್ ಎಮಿಷನ್ ಟ್ರೇಸರ್. ಇದು ದೇಹದೊಳಗಿನ ಮೂರು ಆಯಾಮದ ಚಿತ್ರಣವನ್ನು ಸೆರೆಹಿಡಿಯಬಲ್ಲದು. ರೋಗಿಗಳಿಗೆ ನರಗಳ ಮೂಲಕ ಚುರುಕು ಕಿರಣಗಳನ್ನು ಸೂಸುವ ಅಣುಗಳಿಂದ ಮಾಡಲ್ಪಟ್ಟಿರುವ ಹುಡುಕು ಮದ್ದನ್ನು ಹರಿಸಲಾಗುತ್ತದೆ. ಇದು ರಕ್ತದಲ್ಲಿನ ಪ್ರೋಟೀನ್ ಇಲ್ಲವೇ ಸಕ್ಕರೆ ರಚನೆಗಳಿಗೆ ಅಂಟುವ ಗುಣ ಹೊಂದಿರುತ್ತವೆ. ರೋಗಿಗಳಿಗೆ ತಕ್ಕಂತೆ ಚುರುಕು ಮದ್ದು ಯಾವ ಬಗೆಯದ್ದಾಗಿರಬೇಕೆಂದು ವೈದ್ಯರು ತೀರ್ಮಾನಿಸುತ್ತಾರೆ. ಉದಾಹರಣೆಗೆ, ಕ್ಯಾನ್ಸರ್ ಹುಣ್ಣನ್ನು ಕಂಡುಹಿಡಿಯಬೇಕೆಂದಲ್ಲಿ ವೈದ್ಯರು FDG ಎಂಬ ವಸ್ತುವನ್ನು ಬಳಸುತ್ತಾರೆ. ಇದು ಗ್ಲೂಕೋಸಿನ ಬದಲಾದ ರೂಪವಾಗಿದ್ದು, ಅಂಗವೊಂದರಲ್ಲಿ ಹೆಚ್ಚು ಗ್ಲೂಕೋಸ್ ಇದ್ದರೆ ಆ ಅಂಗ ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುತ್ತದೆ. ಹೆಚ್ಚು FDG ಹೀರಿಕೊಂಡ ಅಂಗ ಕ್ಯಾನ್ಸರಿಗೆ ತುತ್ತಾಗಿರುವ ಸಾಧ್ಯತೆ ಹೆಚ್ಚಿರುತ್ತದೆ. ಅಂಗಾಂಗವೊಂದರಲ್ಲಿ FDG ಹೀರಿಕೊಂಡ ಮೇಲೆ ಪಾಸಿಟ್ರಾನ್ ಎಂಬ ಕಣಗಳನ್ನು ಸೂಸುತ್ತದೆ. ಪಾಸಿಟ್ರಾನ್ ಕಣಗಳು ತನ್ನ ಸುತ್ತಲಿರುವ ಎಲೆಕ್ಟ್ರಾನ್ಗಳೊಂದಿಗೆ ಬೆರೆತಾಗ ಎರಡು ಬೆಳಕಿನ ಕಣಗಳನ್ನು ಒಂದಕ್ಕೊಂದು ವಿರುದ್ಧ ದಿಕ್ಕಿನಲ್ಲಿ ಬಿಡುಗಡೆ ಮಾಡುತ್ತದೆ. ಹೀಗೆ ಸೂಸಲ್ಪಟ್ಟ ಬೆಳಕಿನ ಕಣಗಳನ್ನು ಉಪಕರಣವೊಂದು ಸೆರೆಹಿಡಿದು ದೇಹದೊಳಗೆ FDG ಎಲ್ಲಿ ಹೆಚ್ಚಿದೆ ಎಂಬ ಚಿತ್ರಣವನ್ನು ಉಂಟುಮಾಡುತ್ತದೆ. ಇದರಿಂದ ವೈದ್ಯರಿಗೆ ರೋಗದ ಜಾಗ ತಿಳಿಯಲು ಸಹಾಯವಾಗುತ್ತದೆ. ಕನ್ನಡದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಈ ತಿಳಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.